janapada vasudha valaya vilina visada visaya visesham kannada mahakavigalu haadidare karnataka vistirana ellindi ellavarigu ittu annodannu helidare adannashtu daati hodanta mahaniya ee rajkumar kalaye gottilada obba kalavidananaagi maadidana nannanna nele illada nanagobba neleyanna kottanta mahaniya avaru गुर्ते नुर्त हमकोल्वर श्री राजकुमार गुब्बी कंपनी एर वर्ष उत्पन्न ऊटमता समय एपत् दशक गुब्बी वीरण कुटुंब के हतरदू गुब्बी कंपनियल कलाविधन वृत्ति पुट कलावे अम्माजी वंदी कैद हमें अण्ड हतार जो हम कार नन गलिए ನೇರ ಕಂಠೀರವ ಸ್ಟುಡಿಯೋ ಕರ್ಕೊಂಡು ಹೋಗ್ಬಿಟ್ರು ಮುಂದೆಗಡೆ ಸುಮ್ಮನೆ ಕೂತಿದ್ದೆ ನಾನು ಏನು ಮಾತಾಡ್ತಿಲ್ಲ ನನ್ನ ಆರಾಧ್ಯ ದೈವ ರಾಜಕುಮಾರ್ ಜೊತೆಗೆ ನಾನು ಕಾರಲ್ಲಿ ಹೋಗೋದಂದ್ರೆ ಏನು ಅವರು ಏನು ಮಾತಾಡಲ್ಲ ಹಿಂದೆಗಡೆ ಅವರು ಮುಂದೆಗಡೆ ನಾನು ಅಂಬಾಸಡರ್ ಕಾರು ಯಾರೋ ಡ್ರೈವರ್ ಮಾತ್ರ ಪಕ್ಕದಲ್ಲಿ ಇದ್ದರು ಅದೇ ಕಂಠೀರವ ಸ್ಟುಡಿಯೋಕ್ಕೆ ಊಟ ಮಾಡೋಕೋಸ್ಕರ ಅನೇಕ ಸಲ ಅಲ್ಲದದ್ದುಂಟು ಅಂತ ಸಮಯದಲ್ಲಿ ಜೊತೆಗೆ ಕುಳಿಸ್ಕೊಂಡು ನನ್ನನ್ನು ಊಟ ಮಾಡ್ಸರು मेकअप केशवेनो गुनुक बरा नहाड़ी मेल कर्क कंठीरव स्टुडियो ऐन मुखले हेरद् कणुपेल हेरद् नानेन हेण् पाठी नानू गेन हेण् वेश मेकअप टेस्ट अंत नान हदर्क सुंदरव नाम हाकद् तंगप अंत पकदल व्यक्ति तुम हार आ जण जण गुट आभरण तोड़ी ಕೆಳಗಡೆ ಇಳಿಸ್ಕೊಂಡು ಕರ್ಕೊ ಬಂದ್ರೆ ಆಗಲೇ ಬಿ ಸರೋಜಾ ದೇವಿ ಅವರು ಕಾಂಚನ ಅವರು ರಾಜಕುಮಾರ್ ಅವರು ಆಸೀನರ ಆಗಿದ್ರು ಮೇಕಪ್ ನಲ್ಲಿ ಅವರು ನನ್ನನ್ನು ನೋಡಿದ್ರು ನಾನು ಅವರನ್ನು ನೋಡಿದೆ ಆ ಕ್ಷಣ ಇನ್ನು ಮತ್ತೆ ಬರಲ್ಲ ಅಲ್ಲಿಂದ ಮುಂದೆ ಬಬ್ರವಾಹನದಲ್ಲಿ ಕೃಷ್ಣನ ಪಾತ್ರದಲ್ಲಿ ನನಗೆ ಈ ಕನ್ನಡ ಚಿತ್ರರಂಗದಲ್ಲಿ ಉಪ್ಪನ್ನ ಊಟ ಮಾಡಕ ಅವಕಾಶ ಮಾಡ್ಕೊಟ್ಟ ಪುಣ್ಯ ಕನ್ನಡ ಚಿತ್ರರಂಗ ಅನ್ನೋದು ನನ್ನ ದೃಷ್ಟಿಯಲ್ಲಿ ಸುಂದರವಾದ ಲಾಲ್ಬಾಗ್ ಇದ್ದಾಗಿತ್ತು ಅನೋಕರ ಅವರು ಮಾಸ್ತಿಯವರು ಅನೇಕ ಮಹಾನ್ ಮಹಾನ್ ಸಾಹಿತಿಗಳೆಲ್ಲ ಕಟ್ಟಿದಂತ ಒಂದು ಸುಂದರವಾದ ಯಾಕೆ ಹೇಳ್ತೀನಿ 60 ದಶಕದಲ್ಲಿ ಕನ್ನಡ ಚಿತ್ರರಂಗ ಸಾಹಿತಿಗಳ ಕೃಪಾ ಕಟಾಕ್ಷದಲ್ಲೇ ಇತ್ತು ಆ ಕೃಪಾ ಆ ಒಂದು ಸುಂದರವಾದಂತ ಲಾಲ್ಬಾಗ್ ತರ ಇದ್ದಂತ ಕನ್ನಡ ಚಿತ್ರರಂಗದಲ್ಲಿ ಎರಡು ಹೆಬ್ಬಾಗಳು ಕೈ ಮುಗಿದು ಒಳಗೆ ಬಾ ಯಾತ್ರಕ್ಕೆ ಅಂತ ಇದೆಯಲ್ಲ ಹಾಗೆ ಪೂರ್ವ ಮತ್ತು ಪಶ್ಚಿಮ ಭಾಗ ನನ್ನ ದೃಷ್ಟಿಯಲ್ಲಿ ಎರಡು ಹೆಬ್ಬಾಗಳು ಈ ಕಡೆ ಡಾಕ್ಟರ್ ರಾಜಕುಮಾರ್ ಹೆಬ್ಬಾಗಳು ಈ ಕಡೆ ಪುಟ್ಟಣ್ಣ ಕಣಗಾಲ್ ಹೆಬ್ಬಾಗ ಅದು ಎರಡು ಹೆಬ್ಬಾಗಲಲ್ಲಿ ನನ್ನಂತ ಒಬ್ಬ ಹೊಸ ನಟನಿಗೆ ಪ್ರವೇಶದ ಪಾಸ್ ಇತ್ತು ನನಗೆ ಇದನ್ನ ಧನ್ಯತೆನ ನಾನು ಅನುಭವಿಸಿದ್ದೇನೆ ರಾಜಕುಮಾರ್ ಜೊತೆ ಒಂದೇ ಒಂದು ಸಿನಿಮಾದಲ್ಲಿ ಪಾತ್ರ ಮಾಡುವಂತ ಭಾಗ್ಯ ಲವಕುಶ ಅಂತ ಅವರು ಶ್ರೀರಾಮಚಂದ್ರ ನಾನು ಲಕ್ಷ್ಮಣ ಒಂದು ವಾರ ಹೈದರಾಬಾದ್ ಅಲ್ಲಿ ಶೂಟಿಂಗ್ ಮಾಡಿದ್ವಿ ನನ್ನ ದುರದೃಷ್ಟವು ಏನೋ ಆ ಚಿತ್ರವೇ ನಿಂತು ಹೋಯ್ತು ಆದ್ರೆ ಬಬ್ರುಹಾನದಲ್ಲಿ ಅವರು ಹಿಡಿದಂತ ಗಾಂಧೀವ ಇದೆಯಲ್ಲ ಅದನ್ನ ಹೇಗೋ ಆ ತಂಗಪ್ಪನ ಅಂತ ಕೈ ಮುಗಿದು ಕೇಳ್ಕೊಂಡು ನಮ್ಮ ಮನೆಯಲ್ಲಿ ಇದೆ ಯಾರಾದರೂ ಬಂದ್ರೆ ರಾಜಕುಮಾರ್ ನೆನಪಿಗೆ ಆ ಗಾಂಡಿವ ನೋಡಬಹುದು ನಮ್ಮ ಮನೆ ಒಂದು ಪುಟ್ಟ ಮನೆ ಕಟ್ಟಿಕೊಂಡಿದ್ದೀನಿ ಅಮ್ಮ ಮತ್ತು ಅಣ್ಣ ಬಂದಿದ್ರು ನನಗೆ ಒಂದು ಗಡಿಯಾರ ಕೊಟ್ಟಿದ್ದಾರೆ ಆ ಗಡಿಯಾರನ ತಾವು ನೋಡಬಹುದು ಅಂತ ಮಹಾನಿಯನ್ನ ಅವರ ಕಲ್ಪನೆಯನ್ನ ಒಂದು ಸಿಮ್ರೆ ಹೇಳ್ತೀನಿ ಕಾವೇರಿಯಿಂದ ಮಾಗೋದಾವರಿ ಒಂದು ಕಾಲದಲ್ಲಿ ಮಹಾರಾಷ್ಟ್ರದಲ್ಲಿ ಕನ್ನಡ ಸಿನಿಮಾ ನಡೆಯುತ್ತಿತ್ತು ಆಂಧ್ರದಲ್ಲಿ ಕನ್ನಡ ಸಿನಿಮಾ ನಡೆಯುತ್ತಿತ್ತು ತಮಿಳುನಾಡಲ್ಲಿ ಶಿವಾಜಿ ಗಣೇಶನ್ ಅವರ ಸಿನಿಮಾ ಕಾಂಪ್ಲೆಕ್ಸ್ ಅಲ್ಲಿ ಕನ್ನಡ ಸಿನಿಮಾ ನಡೆಯುತ್ತಿತ್ತು ಅವೆಲ್ಲವೂ ಡಾಕ್ಟರ್ ರಾಜಕುಮಾರ್ ಸಿನಿಮಾಗಳಾಗ್ತಿತ್ತು ರಾಜಕುಮಾರ್ ಅವರ ಅಭಿನಯದ ಸಿನಿಮಾದಲ್ಲಿ ಎಲ್ಲ ಮಹಾನೇ ಇರ್ತಿದ್ರು ಕಲ್ಯಾಣ ಕುಮಾರ್ ಉದಯ ಕುಮಾರ್ ಶಿವರಾಜ್ ಬಾಲಣ್ಣ ಎಲ್ಲರೂ ಇರ್ತಿದ್ರು ಪುಟ್ಟಣ್ಣ ಕಣಗಾಲ್ ಡೈರೆಕ್ಷನ್ ಇರ್ತಿತ್ತು ಇತ್ಯಾದಿ ಕನ್ನಡದ ಶ್ರೀಮಂತಗೊಳಿಸಿದಂತ ದೊಡ್ಡ ವ್ಯಕ್ತಿ ಅವರ ಅಭಿಮಾನಿಗಳಿಗೆ ದೇವರು ಅಂತ ಹೇಳಿದ್ರು ಕೂಡ ಅಭಿಮಾನಿಗಳನ್ನ ಪುಂಡ್ರು ಪೋಕರಿಗಳು ಅಂತ ಎಲ್ಲೋ ಒಂದು ಅಪವಾದ ಕೂಡ ಕೇಳಬಂತು ಅದು ನಾನು ನೋವಾಗ್ತಿದೆ ಅಂತ ಹೇಳಿಬಿಡ್ತೇನೆ ದಯವಿಟ್ಟು ರಾಜಕುಮಾರ್ ಅಭಿಮಾನಿಗಳು ಎಂದೆಂದೂ ಪುಂಡ್ರು ಅಲ್ಲ ಪೋಕರಿಗಳು ಅಲ್ಲ ಕ್ಷಮಿಸಿ ನಾನು ಕಂಡುಕೊಂಡಿದ್ದೇನೆ ಅಂತ ಅವರು ಹೇಳ್ತಿದ್ರು ನಮ್ಮ ಭಾಷೆ ದೊಡ್ಡದು ರಾಮಕೃಷ್ಣ ಈ ಭಾಷೆಗೋಸ್ಕರ ನಾವು ಬದುಕಬೇಕು ಅದಕ್ಕೋಸ್ಕರ ಬಾಳಬೇಕು ಅಂತ ಹೇಳ್ತಿದ್ರು